ಮಂತ್ರಿ ಶೇಖರ ತಂತ್ರ ಪಾಲಕನೇ, ಮಂತ್ರಿ ಶೇಖರ ತಂತ್ರ ಪಾಲಕನೇ, ಬೇಲ್ದರಯ ಸೌಖ್ಯವ ಮಂತ್ರಿ ಶೇಖರ ತಂತ್ರ ಪಾಲಕನೇ. ಅಕ್ರೂರ ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದು ಪ್ರಜೆಗಳೆಲ್ಲ ಸೌಖ್ಯದೆ, ಕಾಲ ಕಾಲಕ್ಕೆ ಮಳೆಗಳಾಗಿ ಬೆಳೆದು ಪ್ರಜೆಗಳೆಲ್ಲ ಸೌಖ್ಯದೆ. ನಳಿನ ನಾಭನ ಸ್ಮರಣೆಯಲ್ಲಿ ಕಾಲವರಿತು ಭಜಿಸುತ್ತಿರ್ಪರೆ. ಅಕ್ರೂರ ಮಹಾಪ್ರಭು, ನಳಿನ ನಾಭನ ಸ್ಮರಣೆಯಲ್ಲಿ ಕಾಲವರಿತು ಭಜಿಸುತ್ತಿರ್ಪರೆ. ಮಂತ್ರಿ ಶೇಖರ ತಂತ್ರ ಪಾಲಕನೇ, ಬೇಲ್ದರಯ ಸೌಖ್ಯವ ಮಂತ್ರಿ ಶೇಖರ ತಂತ್ರ ಪಾಲಕನೇ. ಅಕ್ರೂರ ಮಹಾಪ್ರಭು, ನಮ್ಮ ರಾಜ್ಯದ ಕ್ರಮವು ಯಾವ ರೀತಿ ಇರುವುದು ಅದನ್ನು ತಿಳಿಸುವಂತ ನಾವು ವಿಜ್ಞಾಪಿಸುವೆನು ಮಹಾಪ್ರಭು. ಅಲದರಾಲಿಸು ರಾಜ್ಯದ ಪರಿಯ, ಅಲದರಾಲಿಸು ರಾಜ್ಯದ ಪರಿಯ, ಈ ಪರಿವಿಧದಲ್ಲಿ ತಿಳಿಸುವೆ ನಾನು. ಈ ಪರಿವಿಧದಲ್ಲಿ ತಿಳಿಸುವೆ ನಾನು. ಅಲದರಾಲಿಸು ಯಾದವ ರಾಜದಿ ಪ್ರಜೆಗಳು ನಿರತರು, ಯಾದವ ರಾಜದಿ ಪ್ರಜೆಗಳು ನಿರತರು, ಅರಿಯಲು ಸ್ಮರಿಸುತ್ತ ಸುಖದೆ ಮಾಡುವರು, ಅರಿಯಲು ಸ್ಮರಿಸುತ್ತ ಸುಖದೆ ಬಾಳುವರು. ಅಲದರಾಲಿಸು ರಾಜ್ಯದ ಪರಿಯ, ಈ ಪರಿವಿಧದಲ್ಲಿ ತಿಳಿಸುವೆ ನಾನು. ಅಲದರಾಲಿಸು. ಮಹಾಪ್ರಭು, ನಮ್ಮ ಯಾದವ ರಾಜ್ಯದಲ್ಲಿ ಮಳೆ ಬೆಳೆಗಳಿಂದ ಕೂಡಿ ನಮ್ಮ ಪುರದ ಪ್ರಜೆಗಳು ಶ್ರೀ ಹರಿಯನ್ನು ಧ್ಯಾನಿಸುತ್ತಾ ಸುಖ ಸಂತೋಷದಿಂದಿರುವರು. ಮತ್ತೇನು ಅಪ್ಪಣೆ? ಬೇಷ್, ಬಹಳ ಸಂತೋಷ. ನಿನ್ನ ಪೀಠವನ್ನು ನೀನು ಅಲಂಕರಿಸೋ. ಕೃತವರ್ಮ ಮಹಾಪ್ರಭು, ಸೈನ್ಯಾಧಿಪ ಸೈನ್ಯವೇಂದಿರ್ಬೋದು, ಸೈನ್ಯಾಧಿಪ ಸೈನ್ಯಾಧಿಪ ಸೈನ್ಯವೇಂದಿರ್ಬೋದು, ಸೈನ್ಯಾಧಿಪ ಸೈನ್ಯಾಧಿಪ ಮಹಾಪ್ರಭು, ಶತ್ರು ರಾಜ ತಮಗೆ ಕಪ್ಪ ಕಾಣಿಕೆಯ. ಧರ್ಮ ಮಹಾಪ್ರಭು, ಶತ್ರು ರಾಜ ತಮಗೆ ಕಪ್ಪ ಕಾಣಿಕೆಯ, ಕಪ್ಪದೆ ತಂದು. ಧರ್ಮ ಮಹಾಪ್ರಭು, ಕಪ್ಪದೆ ತಂದು ಒಪ್ಪಿಸುತ್ತಿಗಾರೆ. ಸೈನ್ಯಾಧಿಪ ಸೈನ್ಯವೇ ನಿರ್ಬೋದು, ಸೈನ್ಯಾಧಿಪ ಸೈನ್ಯಾಧಿಪ ಸೈನ್ಯಾಧಿಪ. ಕೃತವರ್ಮ, ಮಹಾಪ್ರಭು, ನಮ್ಮ ಯಾದವ ರಾಜ್ಯದ ರಣೋತ್ಸವವು ಯಾವ ರೀತಿ ಇರುವುದು ಅದನ್ನು ತಿಳಿಸುವಂತ ನಾವು. ಮಹಾಪ್ರಭು, ಗೊಪ್ಪ ನಾನೇ ಸಣ್ಣವೇ, ಹೇಳುವೆ ಮಾತು ಗೊಪ್ಪ ನಾನೇ ಸಣ್ಣವೇ. ಗೊಪ್ಪ ಲಾಲಿ ಸಣ್ಣವೇ, ಗದ್ದ ಬರುವ ಗೊಪ್ಪ ಲಾಲಿ ಸಣ್ಣವೇ. ದತ್ತ ನಡಲ ಬಲ ಒತ್ತಾಡ ಸಣ್ಣ ಬಲ, ದತ್ತ ನಡಲ ಬಲ ಒತ್ತಾಡ ಸಣ್ಣ ಬಲ. ಗೋಪಾಲಾಲಿ ಸಣ್ಣವೇ, ಬೆಲುವೆ ಮತ್ತು ಗೋಪಾಲಾಲಿ ಸಣ್ಣವೇ. ದತ್ತ ನಡಲ ಬಲ ಒತ್ತಾಡ ಸಣ್ಣ ಬಲ, ದತ್ತ ನಡಲ ಬಲ ಒತ್ತಾಡ ಸಣ್ಣ ಬಲ. ಕತ್ತೆ ಕುಡಿಯಾದಿರುವ ಕತ್ತಲ್ಲಿ ಬೈ ಗೋಪಾಲಾಲಿ ಸಣ್ಣವೇ, ಬೆಲುವೆ ಮತ್ತು ಗೋಪಾಲಾಲಿ ಸಣ್ಣವೇ. ಚಂಡಿ ಬೇರುಂಡಗ ಚಂಡಿ ಬೇರುಂಡಗ
ಕತ್ತೇನಿಂದ ತಿರುವ ಕತ್ತರಿಸಿ ಕೇಳಿ ಒಪ್ಪ ಲಾಲಿ ತನ್ನವೇ ತನ್ನವೇ ಮಾತು ಒಪ್ಪ ಲಾಲಿ ತನ್ನವೇ ಯದುರಾಜ ಐರಾದೀಪ ನಮ್ಮ ಸೈನ್ಯವ ಪರರಾಜರ ಸೈನ್ಯವನ್ನು ಹುಟ್ಟನೆಗೆಸಿ ಆರಿ ಹತಧೀರರಾಗಿರುವರು ಹದಿಹಲ್ಲದೆ ಈ ಇಂದ್ರನನ್ನು ತಡೆಯಷ್ಟು ಬಲವಲ್ಲರಾಗಿರುವ ಇನ್ನೇನಪ್ಪನೇ ಬೇಷ್, ಬಹಳ ಸಂತೋಷ. ನಿನ್ನ ಪೀಠವನ್ನು ಅಲಂಕರಿಸು. ಅಕ್ರೂರ, ಕೃತವರ್ಮ. ಮಹಾಪ್ರಭು, ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದೊರೆಯಳು, ಎಂತ ಧನ್ಯನು ನಾ. ಅಕ್ರೂರ, ಕೃತವರ್ಮ. ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದೊರೆಯಳು, ಎಂತ ಧನ್ಯನು ನಾ. ಅಕ್ರೂರ, ಕೃತವರ್ಮ. ಬಂತು ಹರನ ಚಿಂತೆ ಮಾಡ ಮಂತ್ರಿ ಮಾನರ ಇರಲು ಎನಗೆ. ಅಕ್ರೂರ, ಕೃತವರ್ಮ. ಬಂತು ಹರನ ಚಿಂತೆ ಮಾಡ ಮಂತ್ರಿ ಮಾನರ ಇರಲು ಎನಗೆ. ಧೀರ ಧೀರರ ನಿಮ್ಮ ಸೌರ್ಯದೆ, ಧೀರ ಧೀರರ ನಿಮ್ಮ ಸೌರ್ಯದೆ ಹರುಷಗೊಂಡನು ಮನದಲ್ಲಿ, ಹರುಷಗೊಂಡನು ಮನದಲ್ಲಿ. ಎಂತ ಧನ್ಯನು ನಾ ಇಂಥ ವೀರರ ಪಡೆದ ದೊರೆಯಳು, ಎಂತ ಧನ್ಯನು ನಾ, ಎಂತ ಧನ್ಯನು ನಾ, ಎಂತ ಧನ್ಯನು ನಾ. ಅಕ್ರೂರ, ಕೃತವರ್ಮ, ನಿಮ್ಮಂತಹ ವೀರ ಧೀರರು ನಮ್ಮ ಆಸ್ಥಾನದಲ್ಲಿರುವಾಗ ನಮ್ಮ ರಾಜ್ಯಕ್ಕೆ ಯಾವ ರೀತಿ ಕುಂದುಕೃತಿ ಉಂಟಾಗದು. ಬೇಷ್, ನಿಮ್ಮ ಪೀಠವನ್ನು ಅಲಂಕರಿಸಿ. ಚಾರನೆ, ಸಮಾಚಾರವೇನೋ? ಏನೋ ಹಸ್ತಿನಾವತಿಯಿಂದ ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರುತ್ತಿರುವನೆ, ಆತನನ್ನು ರಾಜಮರ್ಯಾದೆಯಿಂದ ಬರಮಾಡಿಕೊಳ್ಳಿ. ಪೂಜ್ಯರಾದ ಬಲರಾಮ ದೇವರಿಗೆ ಈ ದುರ್ಯೋಧನ ಅನಂತ ಕೋಟಿ ಕೋಟಿ ನಮಸ್ಕಾರಗಳು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಆ ಪೀಠವನ್ನು ಅಲಂಕರಿಸೋ. ಗುರುದೇವ, ಯಾರಲ್ಲಿ ಅರಮನೆ ನರ್ತಕಿಯನ್ನು ಬರಮಾಡಿಕೊಳ್ಳಿ. ನೀವೇ ಸಕಲ ಕಲಾ ವಿಶಾರದೆ, ನೀವೇ ಸಕಲ ಕಲಾ ವಿಶಾರದೆ, ನಯನ ಮನೋಗರ ನಾಟ್ಯವಿದೆ. ನಯನ ಮನೋಹರ ನಾಟ್ಯವಿದೆ, ಕಿವಿಗಿಂಪಿನ ನವಗಾನ ಸುಧೆ. ಗಾನ ಸುಧೆ, ಬಾಳಿನರ ಸಮಯವಿದೆ, ಇದುವೇ ಗಂಧರ್ವಗಾನ ಸುಧೆ. ಬಾಳಿನರ ಸಮಯವಿದೆ. ಸುರ ಸಂಗೀತ ಮಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಸುರ ಸಂಗೀತ ಪಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಶ್ರುತಿ ರಾಗ ತಾಳ ಲಯವೆಲ್ಲ ಕೂಡಿ, ಶ್ರುತಿ ರಾಗ ತಾಳ ಲಯವೆಲ್ಲ ಕೂಡಿ, ನಾದದ ಮೋದವೇ ವೈಮನ ತಣಿಸುವ, ನಾದದ ಮೋದವೇ ವೈಮನ ತಣಿಸುವ.
ಮನ ತಣಿಸುವ ನಾದದ ಮೋದದ ಮಹಿಮನ ತಳಿಸುವ ಶೃಂಗಾರ ರಜದ ವಿನಯ ಮಂಜೀರ ಮಧುರ ವಿಲಾಸ ಶೃಂಗಾರ ರಜದ ವಿನಯ ಮಂಜೀರ ಮಧುರ ವಿಲಾಸ ಗಪ ಮರೆತು ಮರೆತು ಉಲ್ಲಾಸಮಯ ವಿನೋದಮಯ ವಿರಾಜಿತು ಉಲ್ಲಾಸಮಯ ವಿನೋದಮಯ ವಿರಾಜಿಸುವ ಬಾಳಿನ ರಸಮಯ ಸಮಯವಿದೆ ಇದುವೇ ಗಂಧರ್ವಗಾನ ಸುದೆ ಇದುವೇ ಗಂಧರ್ವಗಾನ ಸುದೆ ಬಾಳಿನ ರಸಮಯ ಸಮಯವಿದೆ ಸಮಯವಿದೆ ಸಮಯವಿದೆ. ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ಗುರುದೇವ, ತಮ್ಮ ಆಶೀರ್ವಾದ ಬಲದಿಂದ ಎಲ್ಲರೂ ಕ್ಷೇಮವಾಗಿರುವರು. ಅದು ಅಲ್ಲದೆ ಇಂದು ನೀನು ಬಂದ ಸಮಾಚಾರವೇನು? ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದೆ. ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಗುರುದೇವ, ನಾನು ಬಹು ರಹಸ್ಯವಾಗಿ ದ್ವಾರಕೆಗೆ ಹೊರಟೆನು. ಆದರೆ ಆ ಅರ್ಜುನಗೆ ಈ ವಿಷಯ ಹೇಗೆ ತಿಳಿಯಿತೋ ತಿಳಿಯದು. ನಾನು ಹೋಗುವುದಕ್ಕೂ ಅರ್ಜುನ ಬರುವುದಕ್ಕೂ ಒಂದೇ ಸಮಯವಾಗಿತ್ತು. ಅರ್ಜುನನು ಕೃಷ್ಣನ ಸಹಾಯವನ್ನು ಪಡೆದನು. ನಾನು ನಿಮ್ಮ ಸಹಾಯವನ್ನು ಯಾಚಿಸಲು ಇಲ್ಲಿಗೆ ಬಂದಿರುವೆನು. ದುರ್ಯೋಧನ, ನೀನು ಗುಪ್ತವಾಗಿ ಹೋಗಿ ಕಾರ್ಯವನ್ನು ಮಾಡಿಕೊಂಡು ಬಂದದ್ದು ಬಹಳ ಒಳ್ಳೆಯದಾಯಿತು. ಆದರೆ ಕೃಷ್ಣನೇ ಬೇರೆ ನಾನೇ ಬೇರೆ ಎಂಬ ಸಂಗತಿ ಅಸಂಗತವಾಯಿತಲ್ಲ? ಗುರುದೇವ, ಅದನ್ನು ಮಾತ್ರ ಸ್ಥಿರಪಡಿಸಿಕೊಂಡೇ ಬಂದಿರುವನು ಗುರುದೇವ. ಹಾಗಾದರೆ ಜಯವು ಖಂಡಿತ. ಮದ್ರ ದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೋ. ಕೃತವರ್ಮನನ್ನು ಸೈನ್ಯ ಸಮೇತ ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು. ಹೋಗಿ ಬಾ ವೀರವರ, ನಿನಗೆ ಶುಭವಾಗಲಿ. ಗುರುದೇವ, ಬಲದೋಳು ಬಲರಾಮನೆಂಬ ಬಿರುದಾಂಕಿತ ಆದ ತಾವು ನನ್ನ ಪಕ್ಷ ವಹಿಸಿದೆ ಎಂದ ಮೇಲೆ ಇನ್ನು ನನಗೆ ಜಯ ಖಚಿತವಾಯಿತು. ನಾನಿನ್ನು ಬರುವೆ. ನನ್ನ ಗುರುಗಳಾದ ಬಲರಾಮದೇವನಿಂದ ಸಹಾಯವನ್ನು ಪಡೆದಿದ್ದಾಯಿತು. ಇನ್ನು ಪಾಂಡವರನ್ನು ಫಲ ಮೆರಬೆ ಭುವನ ಬೇಕರ ಭುವನ ಬೇಕರ ಭುವನ ಬೇಕರ ಫಲ ಮೆರಬೆ ಭುವನ ಬೇಕರ ಭುವನ ಬೇಕರ ಭುವನ ಬೇಕರ ಫಲದ ರೂಪ ಕುಲ ಭಾರತ ಮೆರವೆ ಮುಗಿಲನೆ ಮುಗಿಲಿತ ಮೆರವೆ ಫಲದ ರೂಪ ಕುಲ ಭಾರತ ಮೆರವೆ ಮುಗಿಲನೆ ಮುಗಿಲಿತ ಮೆರವೆ ಫಲ ಮೆರವೆ ಭುವನ ಬೇಕರ ಭುವನ ಬೇಕರ ಭುವನ ಬೇಕರ ಭೂಪನಾಗಿ ಹೇ ಭೀಕರನೊಂದು ತೂಳು ಕೈವನ ಕುಂತಿ ಕೋರರ ಭೂಪನಾಗಿ ಹೇ ಭೀಕರನೊಂದು ತೂಳು ಕೈವನ ಕುಂತಿ ಸುತ ಫಲ ಮೆರವೆ ಭುವನ ಬೇಕರ ಭುವನ ಬೇಕರ ಭುವನ ಬೇಕರ ಫಲ ಮೆರವೆ ಭುವನ ಬೇಕರ ಭುವನ ಬೇಕರ ಭುವನ ಬೇಕರ ಇನ್ನು ನನ್ನದೇ ಜಯ, ನನ್ನದೇ ವಿಜಯ, ನನ್ನದೇ ದಿಗ್ವಿಜಯ. ಏನಿದು? ಈ ಗೋವೊಂದು ನನ್ನನ್ನೇ ಹಿಂಬಾಲಿಸಿ ಬರುತ್ತಿರುವುದಲ್ಲ, ಮತ್ತೆ ನನ್ನನ್ನೇ ಹಿಂಬಾಲಿಸಿ ಬರುತ್ತದಲ್ಲ. ಏಯ್ ಏಯ್, ದೂರ ಸರಿ. ಏನಿದು? ಏಯ್ ಏಯ್, ಒಂದು ಸಣ್ಣ ಸಿಲಿನ ಹೊಡೆದ ಮಾತ್ರಕ್ಕೆ ಈ ಗೋವೊಂದು ಪ್ರಾಣ ಬಿಟ್ಟಿತ್ತಲ್ಲ. ಅಯ್ಯೋ ಇದೆಯೇ, ಈ ಪಾಪಕ್ಕೆ ಪರಿಹಾರ ಏನು ಮಾಡಲಿ ಇದೆಯೇ?
ಅಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಅಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಘೋರಾರಣ್ಯದಿ ಗೋಮಾತೆಯೇನೋ ಕೊಂದೆನು ನಾನು ಕೋಪದಲ್ಲಿ, ಘೋರಾರಣ್ಯದಿ ಗೋಮಾತೆಯೇನೋ ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪಕ್ಕೆ ಪರಿಯರ ಕಾಣದೆ ನೊಂದೆನು ನೋ ಮನದಲ್ಲಿ, ಕೊಂದ ಪಾಪಕ್ಕೆ ಪರಿಯರ ಕಾಣದೆ ನೊಂದೆನು ಮನದಲ್ಲಿ, ನಾನು ನೊಂದೆನು ಮನದಲ್ಲಿ. ಅಕಟ ಗೋ ಹತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಒಂದು ಸಣ್ಣ ಸಿಲಿಡಿದ ಒಡೆದ ಮಾತ್ರಕ್ಕೆ ಈ ಗೋವೊಂದು ಪ್ರಾಣ ಬಿಟ್ಟಿತ್ತಲ್ಲ, ಈ ಗೋಹತ್ಯ ಪಾಪ ದೋಷಕ್ಕೆ ಪರಿಹಾರವನ್ನು ಕಂಡುಹಿಡ್ಕೊಂಡಿರಲು ನನ್ನ ಸಹೋದರನಾದ ಕೃಷ್ಣನನ್ನು ಬರಮಾಡಿಕೊಳ್ಳುವೆನು. ಏ ಕೃಷ್ಣ, ಕೃಷ್ಣ, ಅಗ್ರಜ, ಅಗ್ರಜ. ಕೃಷ್ಣ, ನಿನಗೆ ಮಂಗಳವಾಗಲಿ. ನನ್ನನ್ನು ತ್ವರಿತವಾಗಿ ಕರೆಸಲು ಕಾರಣವೇನು? ಕೃಷ್ಣ, ಪ್ರತಿನಿತ್ಯದಂತೆ ನಾನು ಭೂವಿಹಾರಕ್ಕೆ ಹೋಗುತ್ತಿರುವಾಗ ಈ ಗೋವೊಂದು ನನ್ನನ್ನೇ ಹಿಂಬಾಲಿಸಿ ಬರುತ್ತಿತ್ತು. ಅದನ್ನು ಒಂದು ಸಣ್ಣ ಸಿಲಿಯಿಂದ ಹೊಡೆದ ಮಾತ್ರಕ್ಕೆ ಈ ಗೋವೊಂದು ಮೃತ್ಯುಪಟ್ಟಿತ್ತಲ್ಲ ಕೃಷ್ಣ, ಏನು ಮಾಡಲಿ? ಏನು ಗೋಹತ್ಯೆ ಮಾಡಿದೆಯಾ? ಹೌದು ಕೃಷ್ಣ. ಅಗ್ರಜ, ತೋರಿಸು ನೀ ಪತವಾ ಕೃಷ್ಣ, ತೋರಿಸು ನೀ ಪತವಾ ಕೃಷ್ಣ, ತೋರಿಸು ನೀ ಪತವಾ. ತೋರಿಸು ನೀ ಪತವಾ ಕೃಷ್ಣ, ತೋರಿಸು ನೀ ಪತವಾ ಕೃಷ್ಣ, ತೋರಿಸು ನೀ ಪತವಾ ಕೃಷ್ಣ. ಅಗ್ರಜ, ಹತಭಾಗ್ಯನಾದ ಗತಿಯೇನು ತೋರದೆ. ಅಗ್ರಜ, ಹತಭಾಗ್ಯನಾದ ಗತಿಯೇನು ತೋರದೆ, ಮತಿವಂತನಾದೆ ವೃಷಭವ ಅತಗೈದು. ಮತಿವಂತನಾದೆ ವೃಷಭವ ಅತಗೈದು. ತೋರಿಸು ನೀ ಪತವಾ ಕೃಷ್ಣ, ತೋರಿಸು ನೀ ಪತವಾ ಕೃಷ್ಣ, ತೋರಿಸು ನೀ ಪತವಾ ಕೃಷ್ಣ. ಈ ಗೋಹತ್ಯ ದೋಷವನ್ನು ಪರಿಹರಿಸಿಕೊಳ್ಳಲು ಯಾವುದಾದ್ರೂ ಒಂದು ಉಪಾಯವನ್ನು ಹೇಳು. ಅಗ್ರಜ, ಇಂದಿನಿಂದ 21 ದಿನಗಳ ಕಾಲ ತೀರ್ಥಯಾತ್ರೆ ಮಾಡಿ ಪುಣ್ಯನದಿಗಳಲ್ಲಿ ಸ್ನಾನ ಮಾಡಿ ಈ ಗೋಹತ್ಯ ಪರಿಹಾರವಾಗುವುದು ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಅದರಂತೆ ಮಾಡುವೆಯಾ? ಕೃಷ್ಣ, ಹಾಗೆಯೇ ಆಗಲಿ. ನಾನು ಈ ದಿವಸದಲ್ಲೇ ಭೂ ಪ್ರದರ್ಶನಕ್ಕೆ ಹೊರಡುವೆನು. ಅಗ್ರಜ, ಅಗ್ರಜ. ಕೃಷ್ಣ, ದುರ್ಯೋಧನನಿಗೆ ಯುದ್ಧಕ್ಕೆ ಬರುವನೆಂದು ಮಾತು ಕೊಟ್ಟಿರುವೆಯಲ್ಲ, ಈಗ ಆತನ ಗತಿ? ಕೃಷ್ಣ, ಈ ಹಾಳು ಯುದ್ಧದಲ್ಲಿ ಯಾರು ಸೋತರೇನೋ ಯಾರು ಗೆದ್ದರೇನೋ, ನನಗೆ ಒದಗಿ ಬಂದಿರುವ ಈ ಗೋಹತ್ಯ ದೋಷವನ್ನು ಪರಿಹರಿಸಿಕೊಂಡರೆ ಸಾಕು. ನನ್ನನ್ನು ತಡೆಯಬೇಡ ಕೃಷ್ಣ. ರಾಜ್ಯದ ಕಡೆ ಎಚ್ಚರವಿರಲಿ, ನಾನಿನ್ನು ಹೊರಡುವೆನು. ಆಗಬಹುದು ಅಗ್ರಜ, ನನಗೆ ಬೇಕಾದದ್ದು ಇಷ್ಟೇ. ಅಗ್ರಜನು 21 ದಿನ ಭೂಪ್ರದಕ್ಷಿಣೆ ಮಾಡಿಕೊಂಡು ಬರುವುದರೊಳಗಾಗಿ ಕುರುಕ್ಷೇತ್ರ ಮಹಾಯುದ್ಧವನ್ನು ಸಮಾಪ್ತಿ ಮಾಡುವೆನು.
ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೃಷ್ಣ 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 ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಸಾಕ್ಷಿ ನಿಂತಿದೆ ಸತ್ಯವನ್ನು ಸತ್ಯಗೊಳಿಸಿ ಕೋಲೆಯಂತಹ ಆಲಿಸಿ ಸತ್ಯವನ್ನು ಸಮಾಪ್ತಗೊಳಿಸಿ ಕೋಲೆಯಂತಹ ಆಲಿ ಎಲ್ಲಿಗೆ ನೀ ಹಿಂಗಿಸುಲಯ ತಂಗಿಯ ಬಂಧವ ಎಲ್ಲಿಗೆ ನೀ ಹಿಂಗಿಸುಲಯ ತಂಗಿಯ ಬಂಧವ ಹೋದೀನ ಬಾಂಧವ ಜ್ಞಾನದಯ ಲೋಕಪಾಲನೆಗಾಗವತರಿಸಿ ಮೂಕಜಾಲವೇ ಪ್ರಭುವೇ ಕೃಷ್ಣ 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 ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಮಾರಿಯ ವೇಷದಿಂದ ಸಾಗುತ್ತಿರುವ ರಕ್ತಕ್ಕೆ ಭಗದಿ ರಕ್ತದ ಹೊಳೆ ಹಾಡಿ ಕೌರವನಿಂದ ಬಗೆದು ರಕ್ತದ ಹೊಳೆ ಹಾಡಿ ಬಿಚ್ಚಿದ ಮುಡಿ ಕಟ್ಟಿಕೊಳ್ಳುವೆ ಕೊಡು ಎನಗ ಭಯ ಬಿಚ್ಚಿದ ಮುಡಿ ಕಟ್ಟಿಕೊಳ್ಳುವೆ ಕೊಡು ಎನಗ ಭಯವ ದೀನ ಬಾಂಧವ ಗಹನದಯ ಸಿಂಧು ದೀನ ಬಾಂಧವ ಜ್ಞಾನದಯ ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ ಕೃಷ್ಣ ಹೇ ಪರಮಾತ್ಮ ವಾಸುದೇವ ನನ್ನನ್ನೇಕೆ ಈ ರೀತಿಯಾಗಿ ಪರೀಕ್ಷಿಸುತ್ತಿರುವೆ ನನ್ನನ್ನೇಕೆ ಈ ರೀತಿಯಾಗಿ ಪರಿಶೋಧಿಸುತ್ತಿರುವೆ ತಂದೆ ಏಕೆ ಏಕೆ ದೇವಾ ಪಡಿಸಿದ ಸಂಕಟವಾ ಮಡದಿ ಧ್ರುವದ ಸುದೆ ಪಡಿಸಿದ ಸಂಕಟವಾ ಪಡಿಸಿದ ಸಂಕಟವಾ ಮಡದಿ ದ್ರುಪದ ಸುದೆ ಪಡಿಸಿದ ಸಂಕಟವಾ
ಮೋದಿಗಾಗಿ ದೂತವೇ ನಾಡಿದೆ ಹರಿಯದೆ ನಿನ್ನ ಅಂತರಾಳ್ವ. ಮೋದಿಗಾಗಿ ದೂತವೇ ನಾಡಿದೆ ಹರಿಯದೆ ನಿನ್ನ ಅಂತರಾಳ್ವ. ಪಡಿಸಿದ ಸಂಕಟವ ಮಡದಿ ದ್ರುಪದ ಸೂತೆ ಪಡಿಸಿದ ಸಂಕಟವ. ದ್ರೌಪದಿ ಪಾಪಿ ದುರ್ಯೋಧನು ಮೋಸದಿ ನಮ್ಮನು ಚೂತದಿ ಸೋಲಿಸಿ ವಂಚನೆಗೈದನು. ಪಾಪಿ ದುರ್ಯೋಧನು ಮೋಸದಿ ನಮ್ಮನು ಚೂತದಿ ಸೋಲಿಸಿ ವಂಚನೆಗೈದನು. ಪಡಿಸಿದ ಸಂಕಟವ ಮಡದಿ ದ್ರುಪದ ಸುದೆ ಪಡಿಸಿದ ಸಂಕಟವ. ದ್ರೌಪದಿ, ಕಳೆದ ದುಃಖದ ದಿನಗಳನ್ನು ನೆನೆದು ನಿನ್ನ ಮನಸ್ಸನ್ನೇಕೆ ನಾಶಪಡಿಸಿಕೊಳ್ಳುವೆ. ಇನ್ನು ನಮ್ಮ ಬಹುದಿನದ ಬೇಡಿಕೆಗಳು ಈಡೇರುತ್ತಿರುವ ಕಾಲವು ಸನ್ನಿಧಿಯಾಗಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ. ಅಣ್ಣ ಧರ್ಮನಂದನ, ಶಾಂತಿ ಎಂಬ ಧರ್ಮದ ಸಂಕೋಲೆ ಸಿಲುಕಿ ನೊಂದಿದೆ ಈ ನನ್ನ ಮನ. ಕೌರವ ಕುನ್ನಿಗಳ ಕಾಪಟ್ಯಕ್ಕೆ ಬಲಿಯಾಗಿ ನನ್ನ ಹೃದಯದ ಕ್ರೋಧ ಜ್ವಾಲೆಯು ಪ್ರಜ್ವಲಿಸುವಂತೆ ಮಾಡಿದೆ. ಇಂದಿನಿಂದ ನಮ್ಮ ಮೇಲಾದ ದುರ್ಘಟನೆಗಳು, ಸಹೋದರರನ್ನು ಬಾಲ್ಯದಿಂದಲೂ ಬಡತನದ ಬೇಗೆಯಲ್ಲೇ ಬೇಯುವಂತೆ ಮಾಡಿದ ಆ ಅಂಧಪಿತನ ಮಕ್ಕಳ ಮೇಲೆ ನನ್ನ ಸೇಡಿನ ಪ್ರತಿಕಾರ ತೀರಿಸಿಕೊಂಡ ಹೊರತು ಎಂತಹುದು ಶಾಂತಿ, ಅದೆಂತಹುದು ವಿಶ್ರಾಂತಿ. ವೈರಿ ಕುರುಕುಲ ಅಧಮರನು ವಧಿಸುವೆನು, ವೈರಿ ಕುರುಕುಲ ಅಧಮರನು ವಧಿಸುವೆನು. ಸಿರಿಯಿಮ್ಮೆರೆದು ದುರಹಂಕಾರದಿ, ಸಿರಿಯಿಮ್ಮೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಸಕ್ಕಿ ನಿಮ್ಮೆರವ. ವೈರಿ ಕುರುಕುಲ ಅಧಮರನು ವಧಿಸುವೆನು. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡನ ಕುನ್ನಿಗಳಂ, ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡನ ಕುನ್ನಿಗಳಂ. ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವಯಸಗಿದ ರಕ್ಕಸರಂ, ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯವಯಸಗಿದ ರಕ್ಕಸರಂ. ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಗಿಸದಿರುವೆ ನೆರನದೊಳಗೆ, ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಕ್ಕಿಸದಿರುವೆ ನೆರಳದೊಳಗೆ. ಸಭೆಯಳು ಪತ್ನಿಯ ಗರ್ಭದಿ ಜರಿದ, ಸಭೆಯಲ್ಲಿ ಪತ್ನಿಯ ಗರ್ಭದಿ ಜರಿದ ದುರ್ಮೂರ್ಖರ ಬಗೆಯನ್ನು ಬಗೆದು. ವೈರಿ ಕುರುಕುಲ ಅಧಮರನು ವಧಿಸುವೆನು. ಸಿರಿಯಿಮ್ಮೆರೆದು ದುರಹಂಕಾರದಿ, ಸಿರಿಯಿಮ್ಮೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಸಕ್ಕಿ ನಿಮ್ಮೆರವ. ವೈರಿ ಕುರುಕುಲ ಅಧಮರನು, ಕುರುಕುಲ ಅಧಮರನು ಸಿಗಿದು ಬಿಸಾಡುವೆನು. ಭ್ರಾತೃಗಳನ್ನು ಬಾಂಧವ್ಯದ ನೆಪದಲ್ಲಿ ಬೆಸೆಯನ್ನು ಕರೆಯಿಸಿ ಮೋಜಿನ ನಾಟಕವಾಡಿ ಕಪಟ ದ್ಯೂತ ಏರ್ಪಡಿಸಿ ಶಕುನಿಯ ಕಪಟತನದ ಮಾಯೋದಾಳುಗಳಿಂದ ನಮ್ಮನ್ನು ಸೋಲಿಸಿ ನಮ್ಮ ಸಿರಿಯನ್ನು ಕಬಳಿಸಿ
ನಮ್ಮ ದೃಪದ ರಾಜಸುತೆ ಕೃಷ್ಣೆಯನ್ನು ತುಂಬಿದ ರಾಜಸಭೆಗೆ ಮುಡಿ ಹಿಡಿದು ಎಳೆತಂದು ಏಕವಸ್ತ್ರಳಾದ ಯಾಜ್ಞ ಸೇನೆಯನ್ನು ನಿರ್ವಸ್ತ್ರನಾಗಿ ಮಾಡಿ ರಚಿಸಿದಾಗ ಕೈಲಾಗದ ಹೇಡಿಗಳಂತೆ ತಲೆ ತಗ್ಗಿಸಿ ಕುಳಿತಾಗಲೂ ಶಾಂತಿ. ಈಗಲೂ ಅದೇ ನುಡಿ. ಕುಲಸತಿ ಪಾಂಚಾಲಿಯಂ ಸಭೆಗೆಳ ತರಿಸಿ ವಸ್ತ್ರಾಪಹರಣವಂ ಗೈದ. ಕುಲಸತಿ ಪಾಂಚಾಲಿಯಂ ಸಭೆಗೆಳ ತರಿಸಿ ವಸ್ತ್ರಾಪಹರಣವಂ ಗೈದು ಸಾಧ್ವೀಮಣಿ ದ್ರೌಪದಿಗೆ ಕೈ ತೋರಿ ತೊಡೆ ತಟ್ಟಿ ಕರೆದ ಆದುಳ ಕೌರವನಂ ಲೋಕ ಭೀಕರವಾಗಿ ಒದಿಸುವೆನು. ಘೋರ ಸಮರಾಂಗಣದಿ ಮೃಗ ಪಕ್ಷಿಗಳು ವಾಸಿಸುವ ಗಿರಿ ಕಂದ ಕಳಗ ಕಾಲದಲ್ಲಿ ಕಳೆದ ಬಹು ಕ್ಲಿಷ್ಟಕರವಾದ 12 ವರ್ಷ ವನವಾಸ. ಅತಿಹೀನ ದಾಸತ್ವದಲ್ಲಿ ತಲೆಮರೆಸಿ ಕಳೆದ ವಿರಾಟನ ಮನೆಯ 1 ವರ್ಷ ಅಜ್ಞಾತವಾಸ. ಯಾವ ಪಾಪಕ್ಕೂ ತಲೆಯೊಡ್ಡದ ಈ ನಮ್ಮ ದೃಪದ ರಾಜಸುತ ಕೃಷ್ಣೆಯನ್ನು ಅನುಭವಿಸಿದ ಕಷ್ಟ ಕ್ಲೇಶನ ಕಣ್ಣಾರೆ ಕಂಡು ಸಹ ಇನ್ನೂ ಶಾಂತಿಯ ಮಾತುಗಳಾಡುತ್ತಿರುವೆ ಧರ್ಮಜ. ಶಾಂತಿಯ ಮಾತುಗಳು. ನೀನು ಶಾಂತಿ ಮತ್ತು ಜಪಿಸುತ್ತಲೇ ಇರು. ಅಂದು ನಾನು ಮಾಡಿದ ಪ್ರತಿಜ್ಞೆಯ ಸೇರಿದ ಪ್ರತಿಕಾರಕ್ಕಾಗಿ ಆತರಿಯುತ್ತಿರುವೆನು. ರಣಾಂಗಣದಲ್ಲಿ ಕೆಂಗನ್ನು ತೆರೆದು ನೆಲೆದಿರುವ ಈ ರಕ್ತಾಕ್ಷಿ ಪಾಂಚಾಲಿಯ ತೆರೆದ ಹೆಬ್ಬಾಯಿಗಾಗಿಸುವೆ ಆ ಕೌರವ ಕುಂಬತ್ತಿಗಳ ರಕ್ತ ಮಾಂಸದ ಸದೌಜನವ. ದುರುಳ ಕೌರವರನ್ನು ಮರಣಗೊಳಿಸದೆ ದರಗಳಿರಲು ಬಿಡುವೆನೆ. ದುರುಳ ಕೌರವರನ್ನು ಮರಣಗೊಳಿಸದೆ ದರಗಳಿರಲು ಬಿಡುವೆನೆ. ರಣದವರ ರಕ್ತಪಾನ ಮಾಡದಿರುವೆನೆ. ರಣದವರ ರಕ್ತಪಾನ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡಕೊಟ್ಟಿ ಕುಕ್ಕಿಕೊಳ್ಳುವೆ, ತಲೆಗಳು ಕುಕ್ಕಿಕೊಳ್ಳುವೆ. ಗರ್ವದಿ ತೊಡಕಟ್ಟಿದವನ ಕುಕ್ಕಿಕೊಳ್ಳುವೆ, ತಲೆಗಳು ಕುಕ್ಕಿಕೊಳ್ಳುವೆ. ದುರುಳ ಕೌರವರನ್ನು ಭರಣಗೊಳಿಸದೆ ದರಿಯಲ್ಲಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ಭೀಮಸೇನ, ಶಾಂತನಾಗು ಸಹೋದರ, ಶಾಂತನಾಗು. ನಿನ್ನ ಹೃದಯಾಂಗದಲ್ಲಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆನು. ಇನ್ನು ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸುವನೆಂದು ದೂತನು ಸಮಾಚಾರ ತಂದಿರುವರು. ಇನ್ನೇನು ಪರಮಾತ್ಮನು ಆಗಮಿಸುತ್ತಿರುವರು. ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿರುವುದೋ ಪರಮಾತ್ಮ. ಕೇಶವನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿರುವುದೋ
ಅನುದಿನ ನಿಮ್ಮನ್ನು ವರಿಸುವೆ ನಾವು ಕೃಷ್ಣ ಶ್ರೀಹರಿ ಅನುದಿನ ನಿಮ್ಮನ್ನು ವರಿಸುವೆ ನಾವು ಪರಮಾತ್ಮ ಧರ್ಮನಂದನ ಅನುದಿನ ನಿಮ್ಮನ್ನು ಪರಿಸುವೆ ನಾವು ಈ ಪರಿಶೋಧನೆ ಕೈಯುವುದೇ ಈ ಪರಿಶೋಧನೆ ಕೈಯುವುದೇ ಕರುಣಾಳು ಕೃಪೆ ತೋರಿ ಕದು ಕರೆಸಿ ತೋರೆಯೇ ಕರುಣಾಳು ಕೃಪೆ ತೋರಿ ಕದು ಕರಿಸಿ ದೊರೆಯೇ ಆದರಿಸಿ ಮೋರೆಯೋ ನೀನರ ದೊರೆಯೇ ಆದರಿಸಿ ಮೋರೆಯೋ ಪರಮಾತ್ಮ ಧರ್ಮನಂದನ ಪಡುತ್ತಿರುವ ಈ ದೀನರು ಕಸದಂತೆ ಕಡಗಳಿಸಿದ ಗೌರವ ಪರಮಾತ್ಮ ಧರ್ಮನಂದನ ಕಡು ಕಷ್ಟ ಪಡುತ್ತಿರುವ ಈ ದೀನರು ಕಸದಂತೆ ಕಡಗಳಿಸಿದ ಗೌರವ ವನವಾಸಗಳು ಬಳಲಿದ ನಮ್ಮನು ಕೃಷ್ಣ ಶ್ರೀಹರಿ ವನವಾಸಗಳು ಬಳಲಿದ ನಮ್ಮನು ನರಳಿಸಿದರು ಹಾ ಕೌರವರು ನರಳಿಸಿದರು ಹಾ ಕೌರವರು ಹನುಜರಲ್ಲಿ ಅನ್ಯಾಯ ಸರಿಯೇನು ದೊರೆಯೇ ಹನುಜರಲ್ಲಿ ಅನ್ಯಾಯ ಸರಿಯೇನು ದೊರೆಯೇ ಆದರಿಸಿ ಪೋರೆಯೋ ದೀನರ ದೊರೆಯೇ ಆದರಿಸಿ ಪೋರೆಯೋ ದೀನರ ದೊರೆಯೇ ಕೃಷ್ಣ ಶ್ರೀಹರಿ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀವು ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ? ದೇವದೇವ, ನೀವು ನಮ್ಮ ಮೇಲೆ ಹಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ ಪರಮಾತ್ಮ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ತಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟೆಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವಿಲ್ಲ. ಉಭಯವರು ಶಾಂತಿಯಿಂದಿರುವುದು ಉಳಿತವಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದಾಸೆಗಾಗಿ ಮುರಹರಿ ಮಹಿಪನಾಗಿ ಪಾಪದವರೆಯ ಧರಿಸನಯ್ಯ ಚಿರದಲ್ಲಿ ಬಂಧು ಬಾಂಧವ ರಕ್ತದಿಂಬಿದ್ದು ಅಪವಿತ್ರ
ಕರ ಮುಗಿದು ಬೇಡುವೆನೋ ಧರ್ಮಾನಂದನ ಕಾಳಗಂಗೈ ಓದು ಸಮತ ನಮಗೆ ಕಾಳಗಂಗೈ ಓದು ಸಮತ ನಮಗೆ ಚಾಲಿಸ ಬೇಕೆಂದ ಬೇಡುವೆ ದೇವಾ ಬೇಕೆನ್ನ ಬಿಡುವೆ ದೇವ ಶಾಂತಿಯಿಂದಲೇ ರಾಜ್ಯವ ಉಳವೆನೆವ. ಕೃಷ್ಣ ಧರ್ಮಾನಂದನ ರಾಜವ ಪಡೆವ ಶಾಂತಿಯಿಂದಲೇ ರಾಜವ ಪಡೆವ ಹಂಗವು ಮಾಡೆಂದು ಬೇಡುವೆ ದೇವ ಹಂಗವು ಮಾಡೆಂದು ಬೇಡುವೆ ದೇವ ಕಮಲದಿಂದ ಜಗುವ ಪಾಪದ ಫಲವೇನೆ ಕಮಲದಿಂದ ಜಗುವ ಪಾಪದ ಫಲವೇನೆ ಅದನ್ನು ನೀಡವಾಗೆ ಓ ದೇವ ಅದನ್ನು ನೀಡವಾಗೆ ಕೃಷ್ಣ ಧರ್ಮಾನಂದನ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಿಗೆ ಪ್ರಯತ್ನಿಸುತ್ತೀರಿ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೆ ಇದಕ್ಕೆ ನಿಮ್ಮ ಭೀಮಸೇನನ ಅಭಿಪ್ರಾಯ? ನಮ್ಮಗಳ ಅಭಿಮತ ಅಂದಮತಿಯ ಕೌರವರ ಸಂಧಿ ನಮಗೆ ಸಂತರು. ಅಂದಮತಿಯ ಕೌರವರ ಸಂಧಿ ನಮಗೆ ಸಂತರು. ಮದ್ಯಪಾಲು ಜನಕನೊಳೆ ವಂದಿಸಿದೆ ನಿನಗೆ ಆದವ ಭೀಮಸೇನ, ಮದ್ಯಪಾಲು ಜನಕನೊಳೆ ವಂದಿಸಿದೆ ನಿನಗೆ. ಅಂದಮತಿಯ ಕೌರವರ ಸಂಧಿ ನಮಗೆ ಸಂತರು. ಸಂಧಿ ನಮಗೆ ಸಂತರು. ಸಂಧಿ ನಮಗೆ ಸಂತರು. ಹೌದು ಕೃಷ್ಣ.
ಕಾರಣಕ್ಕಾಗಿ ಅಗ್ರಜ ಧರ್ಮದೊಂದಿಗೆ ಕಟ್ಟು ಬಿದ್ದು ಅದು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನನ್ನನ್ನು ಭದ್ರವಾಗಿ ಬಂಧಿಸಿದೆ. ಧಿಕ್ಕಾರ ನನ್ನ ಜನ್ಮಕ್ಕೆ. ಭೀಮಸೇನ, ನೀನೂ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಅರ್ಜುನ, ನಿನ್ನ ಅಭಿಮತ? ಕೃಷ್ಣ, ಅಗ್ರಜನ ಮಾತುಗಳನ್ನು ಅನುಮೋದಿಸಿ ನಮ್ಮನ್ನಾಕೆ ಸಜೀವರಾಗಿ ಕೊಲ್ಲಿವಿರಿ. ಆದಿಂದಲೂ ಅಪಮಾನ, ಅಪಜಯ, ಅನಿಷ್ಟವೇ ಇಷ್ಟಗಳ ದಯಗಳದು. ಅವುಗಳನ್ನು ತೊಲಗಿಸಿ ಮುನ್ನುಗ್ಗನೆಂದರೆ ಅಗ್ರಜನೆಂಬ ಪೆಟ್ಟು ನಮ್ಮನ್ನು ಮುಂದೆ ಬಿಡುತ್ತಿಲ್ಲ. ಛೇ! ಅರ್ಜುನ, ನೀನೂ ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗುವರು. ತಂಗಿ ದೃಪದ ನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೆ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನಿಸದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ನನ್ನ ಪತಿಗಳ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ ಎಂದು ಹೇಗೆ ಹೇಳಲಿ ಅಣ್ಣ, ಹೇಗೆ ಹೇಳಲಿ? ಜನಾರ್ದನ
ಧರ್ಮವೆಂದು ಹಂಬಲಿಸುತ್ತ ಧರ್ಮ ಪತ್ನಿಯನ್ನೇ ಜೀವಿತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಧರ್ಮನಂದನ, ಭೀಮಸೇನ ಬಂಡಿ ಬಂಡಿ ಅನ್ನವನ್ನು ತಿಂದುತ್ತಿದ್ದ ಬಣ್ಣ ಬಕಾಸುರನನ್ನು ಕೊಂದ ಮಹಾದೋರ್ದಂಡ. ನಿಮಗೇಕೆ ಬೇಕು ಈ ದಂಡ? ಅದನ್ನು ಬಿಸಿಟು ಕೈಯಲ್ಲಿ ಸೌಟು ಹಿಡಿದುಕೊಳ್ಳಿ. ಪಾಂಚಾಲಿ ಇನ್ನು ಪಾರ್ಥ, ಫಲ್ಗುಣ, ಕಿರೀಟಿ, ವಿಜಯ, ದಶನಾಮಧಾರಿ ಪರಶಿವನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾಗಾಂಡಿವಿ. ನಿಮಗೇಕೆ ಬೇಕು ಹಾ ಗಾಂಡಿವ? ಇದನ್ನು ಬಿಸಟು ಕೈಗಳಿಗೆ ಬಳೆ ಬಳೆ ಬಳೆಗಳನ್ನು ತೊಟ್ಟಿಕೊಳ್ಳಿ. ಅಣ್ಣ, ಇವರುಗಳು ಯಾರು ನನ್ನ ಪತಿಗಳಲ್ಲ. ಇವರ್ಯಾರು ನನ್ನ ಪತಿಗಳಲ್ಲ ಅಣ್ಣ, ನನ್ನ ಪಾಲಿನ ಶತ್ರುಗಳು. ನಿನ್ನ ಆಜ್ಞೆ ಹೊಂದಿದ್ದರೆ ಸಾಕು, ನಾನೇ ರಣರಂಗವನ್ನು ಪ್ರವೇಶಿಸಿ ರಣದುರ್ಗಿಯಾಗಿ ನನ್ನ ಶತ್ರುಗಳನ್ನು ನಾಶಪಡಿಸಿ ಈ ಬಿಚ್ಚಿನ ಮುಡಿಯನ್ನು ನಾನೇ ಮುಡಿಗಟ್ಟಿಕೊಳ್ಳುವೆನು ಅಣ್ಣ. ಇಲ್ಲವೇ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಕ್ಷಮಿಸಿ ಅಗ್ನಿಯಲ್ಲೇ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ, ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನು ಮಾಡಿಯೇ, ಏಕೆ ಈಕೆ ಅಭಿಪ್ರಾಯ ಹೀಗಾಯಿತಲ್ಲ ಎಂದು ಹೇಳಿದೆನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ ವಾಸುದೇವ. ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ ಕೃಷ್ಣ. ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನೆನುತ ಗನಗದ ದಂಡದಿಂದ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನೆನುತ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಗೆಯೋ ಹಿಡಿಂಬ ಮನೋಹರ. ನಿಲ್ಲಿಸು ನಿನ್ನ ಅಸಂಬದ್ಧ ಪ್ರಲಾಪದ ಕುಹಕ ಕಂಠದ ಕರುಳಿರುವ ಬಿರುನುಡಿಯ. ಕಣ್ಣೀರ ಗರೆಯದಿರುವಲ್ಲವೇ ಈ ನಿನ್ನ ಕಂಬನಿಗೆ ಬದಲಾಗಿ ಅಗೆಯ ಹೆಂಡರುಗಳ ಕಣ್ಣಲ್ಲಿ ಶತಸಹಸ್ರಾರು ಮಿಡಿ ಕಂಬನಿ ಅಂತರಿಸುವೆನು. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕಳಕಿ ಕುರು ಸಮುದ್ರವ ಸೆಳೆದು ತರುವೆನೋ ದುರುಳ ದುರ್ಯೋಧನ ದುಸ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಸ್ಯಾಸನ ಒಡಲ ಪುಡಿಗೊಟ್ಟಿ ಪಾತಕ್ಕೆ ದುರ್ಯೋಧನನ ಹೊಳೆಯ. ದೃಪದ ಸುತೆ ಕಟ್ಟುವೆ ಈ ನಿನ್ನ ಬಿಚ್ಚಿದ ಮುಡಿಯ. ಪಡೆದಿರು ನೀವೆತೆಯ ನರಕ ಮರ್ದನ ಕೇಳೆನ್ನ ಕಡೆಯ ಅಭಿಪ್ರಾಯ. ಫಲಚೋನ್ನತೆಯ ಕುಲ ಹೇಡಿಗಳನ್ನು ಸಣ್ಣ ತಂದು ಬೆಳಕೆ ತಲೆಗಳನ್ನು ಪಚ್ಚಿ ಎಣಗಳನ್ನು ಕಡೆಗೆ ಬೆಳತಾಗ ಮುಗಿಸಿಕೊಂಡೆ. ಫಲಚೋನ್ನತೆಯ ಕುಲ ಹೇಡಿಗಳನ್ನು ಸಣ್ಣ ತಂದು ಬೆಳಕೆ ತಲೆಗಳನ್ನು ಪಚ್ಚಿ ಎಣಗಳನ್ನು ಕಡೆಗೆ ಬೆಳತಾಗ ಮುಗಿಸಿಕೊಂಡೆ.
ಬಲಶೂನ್ಯತೆಯ ಕುಲಹೇಳಿಗಳನ್ನು ತಂದು ನನಗೆ ತಲೆಗಳನ್ನು ಕಚ್ಚಿ ಎಲೆಗಳನ್ನು ಉಳಿಸಿಕೊಳ್ಳೆ. ಬಲಶೂನ್ಯತೆಯ ಕುಲಹೇಳಿಗಳನ್ನು ತಂದು ನನಗೆ ಎಲೆಗಳನ್ನು ಕೆಳಗೆ ನನ್ನ ದಾಗ ಮುಗಿಸಿಕೊಳ್ಳೆ. ನನ್ನ ದಾಗ ಮುಗಿಸಿಕೊಳ್ಳೆ. ದುಷ್ಟದಾಯಾದಿಗಳಾದ ಕೌರವರ ಕಂಡೆರುವ ತುಂಡರಿಸಿ ರಣಚಂಡಿಗೌತಣವನ್ನು ಮಾಡಿದೆ. ವಾಸುದೇವ, ಭೀಮಸೇನ, ಮಾಧವ, ಜನಾರ್ದನ, ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಭೀಮಸೇನ, ಭೀಮಸೇನ. ಹೌದು ಪರಮಾತ್ಮ, ವಿಷ ಸರ್ಪಕ್ಕೆ ಹಾಲುಣಿಸದೆ ವಿಷವು ಅಮೃತವಾಗುತ್ತದೆ. ಅಂದು ಆ ಕರ್ಣನ ಶಿರವನ್ನು ಭೂಪತನ ಮಾಡಬಾಗಿ ಶಪಥ ಮಾಡಿ ಕುರುವಂಶ ನಾಶಕ್ಕೆ ಅಮೋಘ ಶಸ್ತ್ರ ಒದಿಸಿ ಒದಕಿರುವ ದ್ರುಪದಿ ಒದಕೆ ಕಿತ್ತೊಗೆದ ಅದೆಂತಹ ಶಾಂತಿ. ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನಂ ಪಾಶಪತಸ್ತ್ರಂ ವಿಧ ವಿಧಸ್ತ್ರ ಪ್ರಯೋಗಿತಂ ಗಳಿಸಿದೆನಂ ವಿಜಯನೆಂಬ ಪೆಸರಂ. ಹರಿಗಳ ಹತಗೈ ಅವಿತೋಸ್ಪಹದಿಂದ ಅನುಜರ ಈ ಪರಿ ನೋಯಿಪದು ತರವೆ ಧರ್ಮ ಜಯನಗೆ. ಕೃಷ್ಣ ಪರಮಾತ್ಮ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರ ಕಾರ್ಯವಾಗಿ ಬೆಳಗಬೇಕಾದರೆ ನಾವು ಯುದ್ಧ ಮಾಡಲೇಬೇಕು, ಸಂಧಿಯನ್ನು ನಿರಾಕರಿಸಲೇಬೇಕು. ಅರ್ಜುನ, ಧರ್ಮನಂದನ, ನಿನ್ನ ಸಹೋದರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು, ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಧರ್ಮನ ಹರಿಯೇ ಸರಿಯಲಿ ಪೂರೋ ಜಮಯೇ ಶ್ರೀ ಹರಿಯೇ ಸರಿಯಲಿ ಪೂರೋ ಜಮಯೇ. ಧರ್ಮನಂದನ, ಅನುಜರ ತೋರೆ ದರೆಯಲು ಬಾಳ್ವನೆ. ಅನುಜರ ತೋರೆದು ದರೆಯಲು ಬಾಳ್ವನೆ. ಸರಿ ಜನರ ದೂರಲಿ ಸರಿಯೇಲಿ ಪೂಜೆ. ಸರಿ ಜನರ ದೂರಲಿ ಸರಿಯೇಲಿ ಪೂಜೆ. ಹರಿಯೇ ಸರಿಯೇಲಿ ಪೂಜೋ ಯಮಗೆ ಶ್ರೀ ಹರಿಯೇ ಸರಿಯೇಲಿ ಪೂಜೋ ಯಮಗೆ. ಧರ್ಮನಂದನ, ದುರುಳದನು ಜನು ಕರಳ ಹರಿಪನೋ. ಕೃಷ್ಣ ಕೃಷ್ಣ ದುರುಳದನು ಜನು ಕರಳ ಹರಿಪನೋ. ಪರಮಾತ್ಮ, ದುರುಳದನು ಜನು ಕರಳ ಹರಿಪನೋ. ಹರಿಪನು ಕಾಣೆ ದಹಿ ಪುದು ಮನವೋ. ಹರಿಪನು ಕಾಣೆ ದಹಿ ಪುದು ಮನವೋ. ಹರಿಯೇ ಸರಿಯಲಿ ಪುದು ಯಮಗೆ ಶ್ರೀ ಹರಿಯೇ ಸರಿಯಲಿ ಪುದು ಯಮಗೆ. ಹರಿಯೇ ಯಮಗೆ
ನೀನೇ ಗತಿಯೋ. ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ಇನ್ನು ನಮ್ಮ ಸಕಲ ವಿಚಾರವನ್ನು ಹರಿತ ಪ್ರಭು ನೀವು. ಇನ್ನು ಮುಂದೆ ನಮ್ಮ ಇಷ್ಟವಿದ್ದಂತೆ ಮಾಡು ದೇವ. ಆಗಬಹುದು ಧರ್ಮನಂದನ. ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ದೃಪದ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಪುರಸಭೆ ಆಗಬಹುದು ಪರಮಾತ್ಮ. ಅಣ್ಣ, ಸಹೋದರಿ, ಧರ್ಮಪುತ್ರನ ಮಾತುಗಳನ್ನು ಕೇಳಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸಿರಗೊಟ್ಟಿ ಬೇಡಿದೆನಲ್ಲ. ಚಿಂತೆ ಪಡದಿರು ನೀ, ಶಾಂತಿಯ ತಾಂಡೈ ಸದಯ ನಿನ್ನಯ ಮನದಿ ಚಿಂತೆ ಪಡದಿರು ನೀ, ಶಾಂತಿಯ ತಾಂಡೈ ಸದಯ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸಹೋದರಿ, ವ್ಯಾಕುಲ ಪಡಲೇಗೆ ಮೃದು ಹೃದಯಳೆ ನೀನು, ಮರೆಮೆನೆ ನಿಮ್ಮನು ಮುರವೈರಿ. ಕುಲ ಪಡಲೇಗೆ ಹೃದಯಳೆ ನೀನು, ಮರೆಮೆನೆ ನಿಮ್ಮನು ಮುರವೈರಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತಿರೆ ಎನ್ನ ಮನಗೆ ಶಾಂತಿ, ನಿಮ್ಮ ಎಳಿಗೆಗಾಗಿಯೇ ಮರದಿಗೆ ವಿಶ್ರಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರದಿಗೆ ವಿಶ್ರಾಂತಿ. ವಿಜಯ ನಿಮಗಿಂದು ಒಂದೊಂದಿನ ಚಿಂತೆ ಪಡದಿರಿ, ಚಿಂತೆ ಹಿಂದೆ ಚಿಂತೆ. ಶಾಂತಿಯ ತಾಳೆ ಸದಯ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸಹೋದರಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ತಂಗಿ ತಂಗಿ ಮದಿಸಿದ ಕೌರವರ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ನಿನ್ನಯ ಮನದ ವೇದನೆಯೂ ನಂದಿಸಿ, ನಿನ್ನಯ ಮನದ ವೇದನೆಯೂ ನಂದಿಸಿ. ಸರ್ಪಲಾಂಛನದ ದರ್ಪ ಮುರಿಯುವೆ, ಕಪಿಧ್ವಜದಿ ದಿಗ್ವಿಜಯದಿ ಮೆರೆಯುವೆ. ಸರ್ಪಲಾಂಛನದ ದರ್ಪ ಮುರಿಯುವೆ, ಕಪಿಧ್ವಜದಿ ದಿಗ್ವಿಜಯದಿ ಮೆರೆಯುವೆ. ಚಿಂತೆ ಪಡದಿರು ನೀ, ಶಾಂತಿಯ ಸದಯ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಮನದ ಚಿಂತೆ ಹೃದಯದ ಚಿಂತೆ ಪಡದಿರು ನೀ. ಸಹೋದರಿ, ಸರ್ವ ಪ್ರಕಾರದಿಂದಲೂ ಕೌರವನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆನು. ನಿನ್ನ ಪತಿಗಳಾದ ಭೀಮಾರ್ಜುನನನ್ನು ನೋಡಿಕೊಳ್ಳುವ ಭಾರ ನಿನ್ನದು. ನಾನಿನ್ನು ಬರಲೇ? ಸಹೋದರಿ, ಹೇ ಮಾಧವ ಮಹಿಮಾ ಪೂರ್ಣ ಮುನಿ ಜನ ಪೂಜಿತ ಪುಣ್ಯ ಚರಣ ಮಾಧವ ಮಹಿಮಾ ಪೂರ್ಣ
ಭಕ್ತಜನೋ